ಇದೇ ರುದ್ರಭೂಮಿ, ಇದೇ ರುದ್ರಭೂಮಿ. ಭರತ ಕಂಡ ಇತಿಹಾಸದಲ್ಲಿ ಪವಿತ್ರವೆನಿಸಿದ ವಂಶ ಗಾಂಧಾರ ವಂಶ. ಆ ವಂಶವನ್ನೇ ಸರ್ವನಾಶಗೈದ ಭೂಮಿ ಇದೆ ಇದೆ ಇದೇ ರುದ್ರಭೂಮಿ. ನನ್ನ ಜನ್ಮದಾತನನ್ನು, ನನ್ನ 99 ಮಂದಿ ಸಹೋದರರನ್ನು ಅಂತ್ಯಕ್ರಿಯೆಗೈದ ಪುಣ್ಯ ಸ್ಥಳ. ಅಪ್ಪಾಜಿ, ಈ ಶಕುನಿ ಮಾಡುವ ಶ್ರದ್ಧಾಂಜಲಿಯನ್ನು ಸ್ವೀಕರಿಸಿ. ಪಿತೃದೇವೋ ಭವ. ಪಿತೃದೇವೋ ಭವ. ಸೌಭದ ರಾಜ ಶಕುನಿ, ಅಂದು ನಿನ್ನ ಸಹೋದರರ ಸಮ್ಮುಖದಲ್ಲಿ ಕೌರವ ಕುನ್ನಿ ಪಿತೃದೇವೋ ಭವ. ವಿಶ್ರಾಂತ ವಿಸ್ತಾರ ಯಶೋ ವಿಶಾಲ ವಿರಾಜಿತ ಭೂಮಂಡಲದೊಳಕಂಡ ಕೀರ್ತಿ ಪ್ರತಾಪ ಪೂರಿತ ನಿತ್ಯ ಶಸ್ಯ ಶ್ಯಾಮಲ ಚರಿ ವನಸಿರಿ ಬೃಂದ ಗಗನರ್ತಿಕ ಶಾಸ್ತ್ರಗಾವದ ವಿಸ್ತೀರ್ಣವಾದ ಈ ಗಾಂಧಾರ ದೇಶದ ಸತು ಸೋದರ ಅನುಜ ಶಕುನಿ ನಾಮಾಂಕಿತನಾದ ನಾನು ನಿಷ್ಕಾಮ ನಿಷ್ಪೃಹ ನಿರಾಳರಾಗಿ ಸತತ ಸುಮಧುರ ಸಂಗೀತ ಸಾಹಿತ್ಯ ಸಡಗರ ಸಂಭ್ರಮಗಳಿಂದ ಸುಬುದ್ಧಿಯ ಸುಜನರ ಸುವರ್ಣ ಭೂಮಿಯಾದ ಈ ಗಾಂಧಾರ ದೇಶದ ರಾಜಕುಮಾರನಾದ ನಾನು ಈ ಕ್ಷಣದಿಂದಲೇ ಕುಟಿಲ ಕುಕ್ಷಿತ ಕುಬುದ್ಧಿಯಿಂದ ಕುರುಕುಲ ಸಂಹಾರದ ಕ್ರೌರ್ಯ ಕಾರ್ಯ ಕಾರಣಕ್ಕಾಗಿ ನಿನ್ನ ಮಾತುಗಳನ್ನು ಚಾಚು ತಪ್ಪದೆ ಪಾಲಿಸಿ ಆ ಕಂಡ ಭೂಮಂಡಲಾಧೀಶನೆಂದು ಬೀಗುತ್ತಿರುವ ಬಲಡ್ಯ ದುರ್ಯೋಧನ ಸೊಕ್ಕಳಗಿಸುವುದು ಸತ್ಯ ಸತ್ಯವೆಂದು ಪ್ರಮಾಣಿಸುತ್ತೇನೆ. ಪಿತೃದೇವೋ ಭವ. ಅಂದು ನಿನ್ನ ಸಹೋದರರ ಸಮ್ಮುಖದಲ್ಲಿ ದುರ್ಯೋಧನನನ್ನು ಆತನ ವಂಶವನ್ನು ನಿರ್ವಂಶ ಮಾಡುತ್ತೇನೆಂದು ನೀನು ಕೈದ ಶಪಥವೇನಾಯಿತು? ನಿನ್ನ ಪ್ರತಿಜ್ಞೆಗೇನಾಯಿತು ಶಕುನಿ? ನಿನ್ನ ರೋಷವೇನಾಯಿತು ಶಕುನಿ? ನಿನ್ನ ರೋಷವೇನಾಯಿತು? ಏನಿ ಸೌಬಲರಾಜ ಶಕುನಿಯ ಆಶ್ವಾಸನೆಗಳಂತೆ ಅವಹೇಳನ ಮಾಡುತ್ತಿರುವ ಆದಮ ಮರುಳುಗಳೇ, ನಿಮ್ ಈ ವಕ್ರ ನುಡಿಯ ಆಕ್ರಂದನವನ್ನು ಸ್ಥಿರಗೊಳಿಸಿರಿ. ಏಕೆ ಈ ಕುಕ್ಷಿ ಬಗೆ ಒಕ್ಕುವ ಕಂಠದ ಕರ್ಕಶದ ಅಳಕದ ಕೇಕೆ? ಏನೀ ಪ್ರಳಯಾಗ್ನಿ ಜ್ವಾಲೆಯನ್ನೇ ಪ್ರಚೋದನೆ ಮಾಡುತ್ತಿರುವ ಪ್ರಚಂಡ ಮುಹೂರ್ತದ ಪ್ರಳಯ ತಾಂಡವ ನೃತ್ಯ? ಅಖಂಡ ಭರತಖಂಡಕ್ಕೆ ಕುವಕ ಕುಕ್ಷಿಕತೆಯ ಪ್ರವೀಣ ಮಾತ್ಸರ್ಯದ ಮಹಾನಿಪುಣ ಕಪಟ ದ್ಯೂತ
ವಿದ್ಯೆ ವಿಶಾರದನಾದ ನರ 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 ರಾಕ್ಷಸ. ನಾನಾರು ಶತಜೀವಿಗಳ ಶಕ್ತಿಗಳನ್ನೆಲ್ಲ ಹೇಳಿ ಕೌರವನ ಗೂಡನ್ನು ಕುಟ್ಟಿ ಪುಡಿಗಳು ನುಚ್ಚು ನೂರಾಗಿಸಲೆಂದೇ ಅಂತಕಾನಲಿಯಿಂದ ಹಿಂತಿರುಗಿ ಬಂದ ಮಹಾನ್ ಮೇಧಾವಿ. ಹೇ ಪ್ರಚಂಡ ಸೌಬಲ ರಾಜಶಕ್ತಿಗಳನ್ನೆಯೋ ನಿಮ್ಮಗಳ ಸರಸ ಸಲ್ಲೋಪಗಳ ಆರ್ಭಟ. ಓ ಸಾಧು ಸಾಧು ಕೌರವ, ಹಾರದು ಈ ಶಕುನಿಯ ರೋಷ. ಹಾರದು ಶಕುನಿಯ ರೋಷ, ಬೇರೂರದು ಕೌರವ ವಂಶ. ಹಾರದು ಶಕುನಿಯ ರೋಷ, ಬೇರೂರದು ಕೌರವ ವಂಶ. ಕೌರವ ಕಣ್ಣಲ್ಲಿ ರಕ್ತವ ಹರಿಸಿ ಅವರ ಕಣ್ಣಲ್ಲಿ ನೀರನ್ನು ಸುರಿಸುವೆನ. ಕಣ್ಣಲ್ಲಿ ರಕ್ತವ ಹರಿಸಿ ಅವರ ಕಣ್ಣಲ್ಲಿ ನೀರನ್ನು ಸುರಿಸುವೆನ. ಎಬ್ಬಿಸಿ ಕುರು ಪಾಂಡವರ ಮೇಲೆಬ್ಬಿಸಿ ಕುರು ಪಾಂಡವರ. ನಾ ಹೊಟ್ಟುವೆಯ ಮಣಿಗೆ ಕೌರವರ. ಕೌರವ ಆರದು ಶಕುನಿಯ ರೋಷ, ಬೇರೂರದು ಕೌರವ ವಂಶ. ಆರಿಸಿ ಕಲಹ ಪಥಾಗೆ ಅದರೊಳು ಕೂರಿಸಿ ದ್ವೇಷ ಸಲಾಗೆ. ಆರಿಸಿ ಕಲಹ ಪಥಾಗೆ ಅದರೊಳು ಕೂರಿಸಿ ದ್ವೇಷ ಸಲಾಗೆ. ಕೂಡಿಸಿ ಕುರು ಪಾಂಡವರ ಜೊತೆ ಕೂಡಿಸಿ ಕುರು ಪಾಂಡವರ. ತಲೆ ಹಾರಿಸುವೆನು ನಾ ಕೌರವರ. ಕೌರವ ಆರದು ಶಕುನಿಯ ರೋಷ, ಬೇರೂರದು ಕೌರವ ವಂಶ. ಬೇರೂರದು ಕೌರವ ವಂಶ. ಬೇರೂರದು ಕೌರವ ವಂಶ. ಹೋ ನನ್ನ ಗಾಂಧಾರ ವಂಶಕ್ಷಯಕ್ಕೆ ಕಾರಣಕರ್ತನಾದ ದುರ್ನೀತ ದುರ್ಜಾತ ಕುಲ ದುರ್ಯೋಧನೆ, ಕೇಳು. ಅಂದು ನಿರಪರಾಧಿ ಗಾಂಧಾರ ವಂಶೋದ್ಧಾರಕರಾದ ನನ್ನ 99 ಮಂದಿ ಸಹೋದರರನ್ನು, ನನ್ನನ್ನು ಹಾಗೂ ಜನ್ಮದಾತ ನನ್ನ ಜನ್ಮದಾತನನ್ನು ನಿನ್ನ ಕಗ್ಗತ್ತಲೆಯ ಕಾರಾಗೃಹದಲ್ಲಿರಿಸಿ ನೀನು ನೀಡುತ್ತಿದ್ದ ಚಿತ್ರ ವಿಚಿತ್ರದ ಹಿಂಸೆಗಳನ್ನು ಸ್ಮರಿಸಿಕೊಂಡರೆ ಅಬ್ಬಾ, ಕೋಟಿ ಕಟಾರಿಗಳು ನನ್ನ ಗುಂಡಿಗೆಯನ್ನು ನಾಟಿ ನನ್ನ ಗುಂಡಿಗೆಯು ಈಗಲೂ ಸಿಡಿದಂತಾಗುತ್ತಿರುವುದು ಗೌರವೇಶ್ವರ. ನನ್ನ ಗುಂಡಿಗೆ ಈಗಲೂ ಸಿಡಿದಂತಾಗಿ
ನನ್ನೀ ಕೈ ಕಾಲುಗಳೇ ಕಂಪಿಸುತ್ತಿರುವ ನನ್ನೀ ಶರೀರವೇ ಸೇಡು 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 ಎಂದು ತಾಗಿಸುತ್ತಿರುವುದು. ದುರ್ಯೋಧನ, ಅಂದು ನೀನು ನಮಗೆ ನೀಡುತ್ತಿದ್ದ ಆ ಒಂದು ಇಡೀ ಅನ್ನ, ಒಂದು ಒಳಲ ನೀರಿನಿಂದ ನಮ್ಮೆಲ್ಲರ ಕುಕ್ಷಿಬಾಧೆಗಳು ನೀಗುತ್ತಿರಲಿಲ್ಲ ಕೌರವ. ನಮ್ಮೆಲ್ಲರ ಕುಕ್ಷಿಬಾಧೆಗಳು ನೀಗುತ್ತಿರಲಿಲ್ಲ. ದುರ್ಯೋಧನ, ಬಂಧುಗಳೆಂಬ ಮಮತೆ ತೋರದೆ ಇಡೀ ಗಾಂಧಾರ ಕುಲಕ್ಕೆ ಕಾಳ ರಾಕ್ಷಸರಂತೆ ನಿಂತ ನಿನ್ನ ಆ ವಿಕೃತ ರೂಪವನ್ನು ನಾನಿನ್ನೂ ಮರೆತಿಲ್ಲ. ಮಾನವ ಧರ್ಮಕ್ಕೆ ತಿಲಾಂಜಲಿಯನ್ನು ಕೊಟ್ಟು ಆ ರಾಕ್ಷಸರಿಗಿಂತಲೂ ಕೀಳಾಗಿ ವರ್ತಿಸಿದ ನಿನ್ನ ಕುರುವಂಶವನ್ನು ನಾಶ ಮಾಡುವ ಶಬ್ದವನ್ನು ಅಂದೇ ಮಾಡಿದ್ದೆ. ಕೌರವ, ನನ್ನ ಸೋದರಿ ಗಾಂಧಾರಿ ದೇವಿಯು ಮಾನಸಿಕ ವೇದನೆಯಿಂದ ನೊಂದು ಕಣ್ಣಿದ್ದರೂ ಕುರುಡಿಯಂತೆ ತನ್ನ ಪತಿಯನ್ನೇ ಅನುಸರಿಸಿ ನಡೆಯುವ ಮಹಾಮಾನವತೆಯ ಆದರ್ಶತೆಯನ್ನು ಕಂಡು ನನ್ನ ಹೃದಯ ಕರಗಿ ನೀರಾಗಿ ಹೋಗಿತ್ತು. ಆದರೆ ಅಲ್ಲಿ ಕಣ್ಗಳಿಗೆ ಕಂಗೊಳಿಸುವುದೆಲ್ಲ ಕಾರಾಗೃಹವಾಗಿ, ಕಿವಿಯಲ್ಲಿ ಕೇಳುವ ಕೂಗು ಕರ್ಕಶನ ಕಿಡಿಯಾಗಿ, ನಾನಿದ್ದರೆ ಜೀವನೇನೆ ಸತ ಜೀವಿಗಳ ಚಿತೆ ಉಳಿಸುವ ಪತನವಾಗಿ ಮಾಡಿದ ಕುರುಕುಟದ ಧೂಳನ್ನು ಒಡೆದು ಅಡವಿ ಪುಡಿ ಮಾಡಿ ಬೀಡಲ್ಲಿ ಚೆಲ್ಲಾಡಲಿದೆ. ನನ್ನೊಬ್ಬನನ್ನೇ ಉಳಿಸಿ ಮಡಿದರು ನನ್ನೊಡನಾಡಿ ಸಹೋದರರು. ನನ್ನೊಬ್ಬನನ್ನೇ ಉಳಿಸಿ ಮಡಿದರು ನನ್ನೊಡನಾಡಿ ಸಹೋದರರು. ಈ ನಾಡಿನ ಒಡೆಯ ತನ್ನ ಬಂಧು ಬಾಂಧವರನ್ನಗಲಿ ಹತ್ತು ಹಂಬಲಿಸಿ ಒದ್ದಾಡಿ ಸಾಯಲೆಂದೇ ಆ 100 ಜನರ ತುತ್ತನ್ನು ನನಗುಣಿಸಿ ಅವರ ಶತಶಕ್ತಿಗಳೆಲ್ಲ ನನಗೆ ಧಾರೆ ಎರೆದು ಸೇಡಿನ ದಾವಾಗ್ನಿಗಳೆಂಬ 100 ವರವಿಗಳಿಂದ ಶಕುನಿ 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 ಎಂಬ ವನ್ನಾರವನ್ನಿಟ್ಟು ಒಬ್ಬೊಬ್ಬರಾಗಿಯೇ ಹತರಾದರು ದುರ್ಯೋಧನ. ಅವರ ಮೃತದೇಹಗಳ ಆ ದಾರುಣ ದೃಶ್ಯವು ಈಗಲೂ ನನ್ನ ಶ್ರುತಿಗಳಿಂದ ಅಚ್ಚಳಿಯದೆ ಉಳಿದು ನಿರಂತರ ಬ್ರಹ್ಮಾಗ್ನಿ ಜ್ವಾಲೆಯಿಂದ ನೊಂದು ಬೆಂದು ಕುಗ್ಗಿ ಕುಶನಾಗಿರುವ ನನ್ನ ಶರೀರವನ್ನು ಕುಗ್ಗಿ ಕುಶನಾಗಿರುವ ನನ್ನ ಶರೀರವನ್ನು ಅಣುವಾಗಿ ಛಿದ್ರವಾಗಿ ತುಂಡಾಗಿ ತುಂಡರಿಸಿ ನೋಡಿದರು. ಪ್ರತಿಕಾರಕ್ಕೆ ಪ್ರತಿಕಾರ, ಸೇಡಿಗೆ ಸೇಡು, ರಕ್ತಕ್ಕೆ ರಕ್ತ ಎಂಬ ಮಾತ್ಸರ್ಯದ ಹೊರತಾಗಿ ಮತ್ಯಾವ ಆಸೆ ಆಕಾಂಕ್ಷಿಗಳು ನನ್ನನ್ನು ಅರಸಲು ಅಸಾಧ್ಯ. ದುರ್ಯೋಧನ, ನನ್ನನ್ನು ಅರಸಲು ಅಸಾಧ್ಯ. ಕೌರವ, ಇವುಗಳನ್ನು ಬರೀ ದಾಳಗಳೆಂದು ಕರೆತಿರುವೇನು ಮುರುಳೆ? ದಾಳಗಳಲ್ಲವ ಮರುಳೆ ಇವುಗಳು, ದಾಳಗಳಲ್ಲವೋ ಮರುಳೆ ಇವುಗಳು, ದಾಳಗಳಲ್ಲವೋ ಜನ್ಮದಾತನನ್ನೊಳಗೊಂಡ ಎನ್ನನುಜರ ದೇಹದ ಮೂಳೆಗಳ ಜನ್ಮದಾತನನ್ನೊಳಗೊಂಡ ಎನ್ನನುಜರ ದೇಹದ ಮೂಳೆಗಳ ಅನುಜರ ದೇಹದ ಮೂಳೆಗಳ ದಾಳಗಳಲ್ಲವೋ ಮರುಳೆ ಇವುಗಳು, ದಾಳಗಳಲ್ಲವೋ.
ತಂದೆ ತಮ್ಮಂದಿರಗೋಳು ಮುಂದೆ ನಿನ್ನ ಕುರುವಂಶವೇ ಆಳು ಕಾಳ ಸರ್ಪವನ್ನು ತುಳಿದೆಚ್ಚರಿಸಿದ ದುರುಳ ಕೌರವನೆ ಕೇಳ ನಾಳೆ ನಡೆಯಲಿಗ ಘೋರ ಕಾಳಗದಿ ಕೌರವರಣಗಳ ಸಾಲು ಸಾಲು ನಾಳೆ ನಡೆಯಲಿಗ ಘೋರ ಕಾಳಗದಿ ಕೌರವರಣಗಳ ಸಾಲು ಸಾಲು ಸರ್ಪ ಕಿರೀಟವ ಧರಿಸಿ ದರ್ಪದಿ ಮೆರೆಯುವ ಧೂಳನಕ್ಕೆ ಕೌರವ ಸರ್ಪ ಕಿರೀಟವ ಧರಿಸಿ ದರ್ಪದಿ ಮೆರೆಯುವ ಧೂಳನಕ್ಕೆ ಸದಾ ಯುದ್ಧವನ್ನು ಏರ್ಪಡಿಸಿ ಭೀಮನ ಬುದ್ಧಿಯ ಮಾರ್ಪಡಿಸಿ ಸದಾ ಯುದ್ಧವನ್ನು ಏರ್ಪಡಿಸಿ ಭೀಮನ ಬುದ್ಧಿಯ ಮಾರ್ಪಡಿಸಿ ತೀರ್ಪುಗಾರ ಶ್ರೀಕೃಷ್ಣನ ಎದುರು ಧರ್ಮಾಂಗನಿನ ತೊಡೆಯನ್ನು ಮುರಿಸಿ ತೀರ್ಪುಗಾರ ಶ್ರೀಕೃಷ್ಣನ ಎದುರು ಧರ್ಮಾಂಗದಿ ನಿನ್ನ ತೊಡೆಯನ್ನು ಮುರಿಸಿ ಮರ್ಮಾಂಗದಿ ನಿನ್ನ ತೊಡೆಯನ್ನು ಮುರಿಸಿ ದಾಳಗಳೆಲ್ಲವ ಮರುಳೆ ಇವುಗಳು ದಾಳಗಳಲ್ಲವ ದಾಳಗಳಲ್ಲವ ಮರುಳೆ ಇವುಗಳು ದಾಳಗಳಲ್ಲವ ಜನ್ಮದಾತ ನನ್ನೊಳಗೊಂಡ ಎನ್ನರುದರ ದೇಹದ ಮೂಳೆಗಳ ಜನ್ಮದಾತ ನನ್ನೊಳಗೊಂಡ ಎನ್ನನುದರ ದೇಹದ ಮೂಳೆಗಳ ಅನುದರ ದೇಹದ ಮೂಳೆಗಳ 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 ದಾಳಗಳಲ್ಲವ ಮರುಳೆ ಇವುಗಳು ದಾಳಗಳಲ್ಲವ ದಾಳಗಳಲ್ಲವ ದುಷ್ಟ ದುರ್ವಿಧಿಯ ಅಟ್ಟಹಾಸದಿಂದ ಮದನ್ಮತ್ತರಾಗಿ ಮೆಟ್ಟಿ ಮೇಲಿಸಿರುವ ದುರುಳ ದುರ್ಯೋಧನನೇ ಕೇಳು ಕರುಣೆ ತೋರಿದ ಈ ಸೋದರ ಭಾವನ ಹೃದಯವನ್ನೇ ಕೆಳಕಿ ಕಠೋರ ಹೃದಯವನ್ನಾಗಿಸಿದ ಗುರುಕುಲದ ಕುನ್ನಿಗೆ ಕೇಳು ನಾವೇನು ಸಾಮಾನ್ಯ ನಾನು ಸಹ ನಿನ್ನಂತೆಯೇ 99 ಮಂದಿ ಸಹೋದರನೊಳಗೊಂಡು ಏಕಚಕ್ರಾಧಿಪತ್ಯವನ್ನೇ ಸ್ಥಾಪಿಸಿ ಸಮಸ್ತ ಸಾಮಂತರಾಜರೆಂದೇ ಓಲೈಸಿಕೊಂಡು ರತ್ನ ಖಚಿತವಾದ ದಿವ್ಯ ಸಿಂಹಾಸನ ಮೇಲೆ ಕುಳಿತು ವಿಜಯ ವಿಜಯ ಸಾಮ್ರಾಟನಾಗಿ ಮೆರೆಯಬಹುದಾಗಿತ್ತು. ರಾಜಾದಿರಾಜ ರಾಜ ಮಾರ್ಥಾಂಡ ಗಾಂಧಾರ ಸೋದರ ಸೇಡಿನ ಸರ್ಪ ಸೌಬಲರಾಜ ಶಕ್ತಿ ಮಹಾರಾಜ್ ಕೆ ಬಹುಪರಾಗ್ ಬಹುಪರಾಗ್ ವಿಜಯ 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 ಸಾಮ್ರಾಟನಾಗಿ ಮೆರೆಯಬಹುದಾಗಿತ್ತು. ಆದರೆ ಅಂದಿನ ಆಸೆ ಆಕಾಂಕ್ಷೆಗಳೆಲ್ಲವೂ ನಿನ್ನ ಕುತಂತ್ರದಿಂದ ಗಾಳಿ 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 ಗೋಪುರವಾರವು ದುರ್ಯೋಧನ ಗಾಳಿ ಗೋಪುರವಾರವು ಆದರೂ ಚಿಂತೆ ಇಲ್ಲ ಕೌರವ, ಆದರೂ ಚಿಂತೆ ಇಲ್ಲ. ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲವೇನು? ಘಟಸ್ಮರಣೆಯಿಂದ ಭವಿಷ್ಯವು ಆಲಸ್ಯವಾದಂತೆ ನಾನು ಸಹ ನಿನ್ನೊಡನೆ ಸೇರಿ ಮುಳ್ಳನ್ನು ಆ ಮುಳ್ಳಿಂದಲೇ ತೆಗೆಯಬೇಕು, ವಜ್ರವನ್ನು ವಜ್ರದಿಂದಲೇ ಛಾದಿಸಬೇಕು. ಆದರೆ ನಿನ್ನಂತಹ ಮೋಸಗಾರರನ್ನ
ಮೋಸದಿಂದಲೇ ನಾಶಪಡಿಸಬೇಕು ಎಂಬ ಹಿರಿಯರ ನಾನು ನುಡಿಯಂತೆ ನಿನ್ನನ್ನು ಹಡಿಗಡಿಗೂ ಅಡ್ಡಗಟ್ಟಿ ಅಡ್ಡದಾರಿಗೆ ಎಳೆದು ಇನ್ನು ಮುಂದೆ ರಾಜ್ಯದಲ್ಲಿ ಅಸಾಧ್ಯತೆ ಸುರುವಾಳಿಯನ್ನು ಹಬ್ಬಿಸಿ ಆ ರಕ್ತದ ಕೋಡಿಯನ್ನೇ ಹರಿಸಿ ನಿನ್ನ ಹಸ್ತಿನಾವತಿ ರತ್ನ ಸಿಂಹಾಸನವನ್ನು ಆ ರಕ್ತದ ಕೋಡಿಯಲ್ಲೇ ಮುಳುಗಿಸುವೆನು ದುರ್ಯೋಧನ, ರಕ್ತ ಕೋಡಿಯಲ್ಲೇ ಮುಳುಗಿಸುವೆನು. ಅಂದೇ ಈ ಶಕುನಿಗೆ ಆನಂದ, ಪರಮಾನಂದ. ಆನಂದ ಆನಂದ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ ಆನಂದ. ಕುರು ಪಾಂಡವರ ಸಂಗ್ರಾಮ, ಕುರುಕುಲ ವಂಶದ ನಿರ್ನಾಮ. ಕುರು ಪಾಂಡವರ ಸಂಗ್ರಾಮ, ಗುರುಕುಲ ವಂಶದ ನಿರ್ನಾಮ. ಪಾಂಡವರಿಗೆ ಜಯವೋ, ಕೌರವರ ಪಜಯವೋ. ಪಾಂಡವರಿಗೆ ಜಯವೋ, ಕೌರವರ ಪಜಯವೋ. ಪಾಂಡವರಿಗೆ ಜಯ, ಆದರೆ ನಿನಗೆ ಅಪಜಯ. ಆಗ ಈ ಶಕುನಿಗೆ ಆನಂದ, ಪರಮಾನಂದ. ಆನಂದ ಆನಂದ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ ಆನಂದ. ಹೇಡಿನ ಸರ್ಪದ ಎಡೆಮೇಟಿ ಸರಸವನ್ನಾಡಲು ಬಯಸುವೆಯ ಪುಣ್ಯ. ಹೇಡಿನ ಸರ್ಪದ ಎಡೆಮೇಟಿ ಸರಸವನ್ನಾಡಲು ಬಯಸುವೆಯ ನಿನ್ನ ವಿನಾಶಕ್ಕೆ ನಾಂದಿಯನಾಡಿ, ನಿನ್ನ ವಿನಾಶಕ್ಕೆ ನಾಂದಿಯನಾಡಿ ಆನಂದವನ ಹೊಂದುವೆನ. ಕೌರವ, ಆಗ ತಾನೆ ಈ ಶಕುನಿಗೆ ಆನಂದ, ಪರಮಾನಂದ. ಆನಂದ ಆನಂದ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ ಆನಂದ. ಕೌರವ, ಕೌರವ ಕುರಿಗಳ ಮುಗಿಸುವೆ, ಆ ಕುರಿಯನ್ನು ರಣದಲ್ಲಿ ಬಲಿ ಕೊಡುವೆ. ಕೌರವ ಕುರಿಗಳ ಒಪ್ಪಿಸುವೆ, ಆ ಕುರಿಯನ್ನು ರಣದಲ್ಲಿ ಬಲಿ ಕೊಡುವೆ. ತರ್ಪಣ ನೀಡುವೆ ಸೋದರರೇ, ನೆಮ್ಮದಿ ಒಂದಿರಿ ನೀವೆಂದ. ತರ್ಪಣ ನೀಡುವೆ ಸೋದರರೇ, ನೆಮ್ಮದಿ ಒಂದಿರಿ ನೀವೆಂದ. ಆಗ ನಾನು ಈ ಶಕುನಿಗೆ ಆನಂದ, ಪರಮಾನಂದ. ಆನಂದ ಆನಂದ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ ಆನಂದ. ಅಷ್ಟು ಮಾತ್ರವಲ್ಲ ಕೌರವ, ಅಷ್ಟು ಮಾತ್ರವಲ್ಲ, ನಿನ್ನ ಸತಿ ಭಾನುಮತಿ ಮಂಡೆ ಕೆದರಿ ಮುಂದೆಯಾಗಿ ನಿನ್ನ ಚಿನ್ನರುಂಡಗಳ ಮೇಲೆ ಬಿದ್ದು ಗೋಳಾಡುವುದನ್ನು ಈ ಶಕುನಿ ಕಣ್ಣಿಂದ ಎಂದು ನೋಡಿ ಸಂತೋಷ ಪಡುವನೋ.
ಅಂದೇ ಈ ಶಕುನಿಗೆ ಶಾಂತಿ, ಅಂದೇ ಈ ಶಕುನಿಯ ಸಹೋದರರ ಆತ್ಮಕ್ಕೆ ಶಾಂತಿ. ಅಣ್ಣ ಅಣ್ಣ ಅಣ್ಣ, ಇದೇ ನನ್ನ ಹತಭಾಗ್ಯ ಸಹೋದರರ ಹಾರ್ದನಾದ ಕೂಗು. ನಿಮ್ಗೀ ಆರ್ಧನಾದದ ಮಾರ್ಧ್ವನಿಗೆ ನನ್ನೀ ಶ್ವಣೇಂದ್ರಿಯಗಳು ಸಿಡಿದು ಚಿತ್ರಗೊಳ್ಳುತ್ತಿವವು ಸಹೋದರರೇ. ಈ ಆರ್ಧನಾದದ ಮಾರ್ಧ್ವನಿಗೆ ನನ್ನೀ ಶ್ರವಣೇಂದ್ರಿಯಗಳು ಸಿಡಿದು ಚಿತ್ರಗೊಳ್ಳುತ್ತಿ ಸಹೋದರರೇ. ನಿಮ್ಮನ್ನಗಲಿ ನಾನೇನು ಸುಖ ನಿದ್ರೆಯೊಳಗಿಹೆನೆಂದರಿತರೇನು. ಈ ನಾಯಕರ ಸಾವಿನ ಭಯಾನಕ ದೃಶ್ಯವು ಕಾದ ಕಬ್ಬಿಣದ ಸಲಾಕೆ ಪರಿ ನನ್ನ ಕರುಳಿಗೆ ಹಿರಿಯುತ್ತಿರಲು ನನಗೆ ಸುಖ ಶಾಂತಿಯಲ್ಲಿರುವುದೋ ಪ್ರೇತಾತ್ಮಗಳಿರ. ಹಳಬೇಡಿ ಹಳಬೇಡಿ ನನ್ನ ಹತಭಾಗ್ಯ ಸಹೋದರರೇ, ಹಳಬೇಡಿ. ದುರ್ಯೋಧನ 99 ಮಂದಿ ಸಹೋದರ ಚಿನ್ನರುಂಡಗಳಿಂದ ನರಕದಲ್ಲಿ ನಿಮಗೆ ನಿರಂಜನ ಮಾಡಿಸುವೆನು. ದುರ್ಯೋಧನ, ನರಕದ ಅತಿ ಭಯಾನಕ ಹಿಂಸೆಗಿಂತಲೂ ಈ ಶಕುನಿಯ ಹಿಂಸೆಯು ಅತಿ ಭಯಾನಕ ತಾಯಿಯ ಕಣ್ಣೀರಿಂದ ತೊಯ್ದು ಗುರು ಹಿರಿಯರ ರಕ್ತದಿಂದ ಕಳಂಕಿತನನ್ನಾಗಿ ಮಾಡಿ ಪುತ್ರ ಶೋಕದಿಂದ ದಹಿಸುತ್ತಾ ನಿನಗಾಗಿ ಒಂದು ತೊಟ್ಟು ನಿಟ್ಟುಸಿರು ಬಿಡುವುದಂತೆ ಮಾಡಿ ನಿನಗೆ ನರಕದ ಮಾರ್ಗವನ್ನೇ ಇಡಿಸುವೆನು. ದುರ್ಯೋಧನ, ನಿನಗೆ ನರಕದ ಮಾರ್ಗವನ್ನೇ ಇಡಿಸುವೆನು. ಯಾರಿಗೆ ನರಕದ ಮಾರ್ಗ? ಮತ್ತೆ ಅವರಿಗೆ ನಿನಗೆ ನಿನಗೆ ಪರಮ ವೈದಿಗಳಾದ ಆ ಪಾಂಡವರಿಗೆ ಎನ್ನುವಷ್ಟರಲ್ಲಿ ಏನಯ್ಯ ಹೊಸಿದ ಎಬ್ಬುಲಿಯಂತೆ ಆರ್ಭಟಿಸುತ್ತಿರುವೆ. ಮಾವ, ನಾನು ಮಾಡಿದ ಕಾರ್ಯವು ಯುಕ್ತವೇ? ಚಿಂತೆ ಏಕೆ ಕುರುರಾಜ? ಜಯೇಂದ್ರ ತಾಕುತವರು ಮಾದಿಗಳು ಸೈನ್ಯ ಸಮೇತರಾಗಿ ನಿನ್ನ ಸಹಾಯಕ್ಕಾಗಿ ಹೊರಟರೆಂದು ದೂತನು ಈ ದಿನ ಸಮಾಚಾರ ತಂದನಲ್ಲವೇ? ನಾನದಕ್ಕಾಗಿ ಚಿಂತಿಸುತ್ತಿಲ್ಲ ಮಾವ. ಈ ದುರ್ಯೋಧನನು ಅಸಹಾಯ ಶೂರನು. ತನ್ನೆರಡು ತೋಳ್ಬಿಳಗಳಿಂದ ಪಾಂಡವರ ಸಮಸ್ತ ಸೈನ್ಯವನ್ನು ಎದುರಿಸಬಲ್ಲನಾದರೂ ಜಾತಿ ಹಿಂಸೆ, ಸಹಿತ ಕಲಹ ಇದು ಉಚಿತವೇ ಮಾವ? ಕೃಷ್ಣ, ಆ ದಿನ ನಾನು ದ್ವಾರಕೆಗೆ ಹೋಗಿದ್ದಾಗ ಯುದ್ಧವು ಅಧರ್ಮವೆಂದು ಕೃಷ್ಣನು ಎಷ್ಟೋ ವಿಧವಾಗಿ ಹೇಳಿದನು. ಅವನ ಮಾತುಗಳನ್ನು ಅಭಿಮಾನದಿಂದಲೇ ನಿರಾಕರಿಸಿದನು. ಕೃಷ್ಣನು ಕ್ಷತ್ರಿಯ ಜಾತಿಯ ಪರಮವೈರಿ. ಅವನ ಮಾತು ಪರಿಗ್ರಹವಲ್ಲ, ಬಿಡು ಕೌರವೇಶ್ವರ. ಬರುವೆನಾ
ಹೋಗಮ್ಮ, ಅತಿಥಿ ಸತ್ಕಾರಕ್ಕೆ ಸಿದ್ಧಪಡಿಸು. ಅಗ್ರಜಾನ್ವಿತಕ್ಕೆ ಯದು ನೊಂದನನು ಅಗ್ರಜಾನ್ವಿತಕ್ಕೆ ಯದು ನೊಂದನನು ದರಿದ್ರಾನ್ವಿತ ವಿದುರ ಗೆಳೆಯನು ಸತಿಸ ಗಣಕುಟೇರಕ್ಕೆ ಹೋಗಿರ್ಪನೆ ಗಣಕುಟೀರಕ್ಕೆ ಹೋಗಿರ್ಪನೆ ಸೈಸಲನ ಬಸಗಳವು ಅಗ್ರಜ ದುರಾತ್ಮಕರ ಹಠೋಟ ಕಾಣುವುದಿಲ್ಲ ಅಣ್ಣ. ಆಗಲೇ ರಾಜಪ್ರಸಾದವನ್ನು ದಾಟಿ ಆ ದರಿದ್ರ ಮನೆಯನ್ನ ಆಶ್ರಯಿಸುವಂತೆ ಎಷ್ಟೊಂದು ಹೇಳದಣ್ಣ, ಎಷ್ಟೊಂದು ಹೇಳದ. ಇದು ಅವಹೇಳನಲ್ಲ ಪ್ರಿಯ ಸಹೋದರ. ಯದುಪದಿಯು ಭಕ್ತರ ಪರಾಧೀನನು. ವಿದುರನಂತಹ ಭಕ್ತರನ್ನು ಬಿಟ್ಟರೆ ಆತನಿಗೆ ಮತ್ತಾರಿವರು. ಈ ದಿನ ಭಕ್ತರ ಸತ್ಕಾರವನ್ನು ಸ್ವೀಕರಿಸಿ ನಾಳೆ ನಮ್ಮ ಮಂದಿರಕ್ಕೆ ಬಂದೇ ಬರುವನು. ಹೋಗಮ್ಮ, ಅತಿಥಿ ಸತ್ಕಾರಕ್ಕೆ ಸಿದ್ಧಪಡಿಸು. ಶ್ರೇಷ್ಠರಿಗೆ ಸತ್ಕಾರವಂತ ಸತ್ಕಾರ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ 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 ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಅಗ್ರಜ ಮುರಾರಿ ಕೃಷ್ಣನ ಕೃತ್ರಿಮ ಮೂಲ ಜಾಲವನ್ನು ಅಸದಳವೇ. ಮುರಾರಿ ಕೃಷ್ಣನ ಕೃತ್ರಿಮ ಜಾಲವ ಮೂಲ ಅಸದಳವೇ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಕುರುಕುಲವೇ ವಿನಾಶವಾಗುವ ಕಾಲವು ಬಂದುವುದು. ಎಚ್ಚರಿಕೆ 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 ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಅಲೆಯರ ಕಲ್ಲರ ಮೂಲವು ತಿಳಿದು ಈ ಪರಿಸುವುದೇ. ಅಲೆಯರ ಕಲ್ಲರ ಮೂಲವು ತಿಳಿದು ಈ ಪರಿಸುವುದೇ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಶ್ರೇಷ್ಠರಿಗೆ ಸತ್ಕಾರ ಮತ್ತು ಸತ್ಕಾರ. ನನಗೊಪ್ಪದು ಒಪ್ಪದು ಒಪ್ಪದು. ಸಹೋದರ, ನನ್ನ ಪ್ರಿಯ ಸಹೋದರನನ್ನು ಕೋಪವನ್ನು ಶಮನ ಮಾಡುವುದು ನನಗೂ ಒಂದೊಂದು ಸಾರಿ ದುಸ್ಸಾಹಸವೆನಿಸುವುದು. ನೋಡಿದೆಯಾ ಮಾವ, ಮದಗಜಗಳೆಷ್ಟಿದ್ದರೂ ಸಿಂಹಕ್ಕೆ ಸರಿಸಾಟಿ ಆಗಬಲ್ಲದೆ. ಅದಿರಲಿ ಮಾವ, ಈಗ ಕೃಷ್ಣ ಸಂಧಾನಕ್ಕೆ ಸಮ್ಮತಿಸುವುದೋ ಅಥವಾ? ಕೃಷ್ಣನು ಶಾಂತಿಗಾಗಿ ಇಲ್ಲಿಗೆ ಬಂದವನಲ್ಲ ಗೌರವೇಶ್ವರ. ಹಾಗಿದ್ದರೆ ಈ ಸಾರ್ವಭೌಮನ ವೈಭವವನ್ನು ತೃಣೀಕರಿಸಿ ಆ ದಾಸಿ ಪುತ್ರನ ಮುರುಕು ಜೋಪಡಿಯನ್ನು ಆಶ್ರಯಿಸುತ್ತಿದ್ದನೇ. ಪ್ರಾರಂಭದಲ್ಲಿಯೇ ಸಹಿಸಲಾಗದ ಅಪಮಾನ, ಭಕ್ತಿ ವೈರಾಗ್ಯಗಳ ನೆಪದಿಂದ ವಂಚಿತನಾಗಿ ನೀನು ಈ ಅಪಮಾನವನ್ನು ಅದೇಗೆ ಸಹಿಸುವೆಯೋ ನಾ ಕಾಣೆ. ಮಾವ, ಕೃಷ್ಣನಲ್ಲಿ ನಿನಗೆ ಇಷ್ಟೊಂದು ದ್ವೇಷ ಬೇಕೇ? ಕೃಷ್ಣನು ಕ್ಷತ್ರಿಯ ಜಾತಿಯ ಕಳಂಕ ಸ್ವರೂಪ. ಭಾರತ ವರ್ಷದಲ್ಲಿ ಕ್ಷತ್ರಿಯರನ್ನು ನಿರ್ಮೂಲ ಮಾಡಲೆಂದೇ ಆತನು ಅವತರಿಸಿರುವನು. ಯಾರು ಅವನ ವೈರಾಗ್ಯ ಪ್ರಶ್ನಕ್ಕೆ ಮರುಳಾಗಿ
ಭಗವಂತನ ಅವತಾರವೆಂದು ಪೂಜಿಸುವರೋ ಅವರನ್ನೇ ಧ್ವಂಸ ಮಾಡುವರು. ಮಾವ ಕಂಸ, ಜರಾಸಂಧ, ಶಿಶುಪಾಲ ನಿನಗೆಂತಹ ಮಿತ್ರರಾಗಿದ್ದರಯ್ಯ. ಕಾರಣವಿಲ್ಲದೆ ಅವರನ್ನು ಸಂಹರಿಸಿದನು. ಕಂಸನನ್ನು ವಧಿಸಿ ಅರಳೋ ಮರಳೋ ಮುದುಕನಾದ ಉಗ್ರಸೇನನನ್ನು ನೆಪ ಮಾತ್ರಕ್ಕೆ ಸಿಂಹಾಸನದಲ್ಲಿ ಕೂರಿಸಿ ಸಹೋದರನ್ನು ಸುರಪಾನ ಪ್ರಮುಖರನ್ನಾಗಿ ಮಾಡಿ ಸುಯೋಧನ ಮಾವ ಆ ಸುರಪಾನ ಪ್ರಮುಖರನ್ನಾಗಿ ಮಾಡಿ ರಾಜ್ಯಲಕ್ಷ್ಮಿಯನ್ನು ತಾನು ವಶಪಡಿಸಿಕೊಂಡನು. ಇಂಥವನಿಗೆ ಮನ್ನಣೆಯೇ ಕೌರವೇಶ್ವರ. ಹಾಗಾದ್ರೆ ಆ ದಿನ ನನ್ನನ್ನು ದ್ವಾರಕೆಗೆ ಹೇಗೆ ಕಳಿಸಿದೆ ಮಾವ? ಆ ನನ್ನ ಗೋಪಾಲ ಮನೆಯ ಬಾಗಿಲಲ್ಲಿ ಸಹಾಯನ ಬೇಡುವುದು ಈ ದುರ್ಯೋಧನನಿಗೆ ಉಚಿತವಾದ ಕಾರ್ಯವೋ? ಅದಕ್ಕೊಂದು ಉದ್ದೇಶವಿತ್ತು. ಅದೇನು ಮಾವ ಆ ನಿನ್ನ ಉದ್ದೇಶ? ಕಾಳ ಸರ್ಪದ ವಿಷದಲ್ಲನ್ನು ಕಿತ್ತು ಬಳಿಕ ಅದರೊಡನೆ ಸರಸವಾಡಬಹುದಲ್ಲವೇ? ಕೃಷ್ಣನಿಗಿಂತ ಅವನ ವಿಜಯೋನ್ಮತವಾದ ಯಾದವ ಸೈನ್ಯವು ನಿನಗೆಚ್ಚು ಅವಶ್ಯಕವಾಗಿತ್ತು. ಕೃಷ್ಣನು ಸೈನ್ಯ ಸಮೇತನಾಗಿ ನಿನ್ನ ಪಕ್ಷವನ್ನು ವಹಿಸಿದರೆ, ಕೃಷ್ಣ ನನಗೆ ನೀನು ಬೇಡ, ನಿನ್ನ ಸೈನ್ಯ ಮಾತ್ರ ಬೇಕೆಂದು ನಿಸ್ಸಂಕೋಚದಿಂದ ಹೇಳಬೇಕಾಯಿತು. ಆದರೆ ಅರ್ಜುನನು ಆ ಸಂಕಟದಿಂದ ನಿನ್ನನ್ನು ಉದ್ಧಾರ ಮಾಡಿದನು ಕೌರವೇಶ್ವರ. ಕೃಷ್ಣನು ನೀನು ಹೇಳುವಂತಹ ವಂಚಕನು ಇದ್ದರೂ ಇರಬಹುದು. ಆದರೆ ಆ ಪಾಂಡವರಿನ ದ್ವೇಷದಿಂದ ಆ ಬಡ ಪಾಂಡವರನ್ನು ಹಿಂಸಿಸಬೇಕಾಗುವುದಲ್ಲ ಮಾವ. ನನ್ನೀ ಸೋದರಳಿನ ಬಾಯಲ್ಲಿ ಪಾಪ ಪುಣ್ಯಗಳ ವಿಮರ್ಶನೆ. ಪಾಂಡವರನ್ನು ಕೃಷ್ಣನಿಂದ ಬೇರೆ ಮಾಡಲಾಗದು. ಅವರೆಲ್ಲರೂ ಅವನ ಆಜ್ಞಾಧಾರಕರಯ್ಯ. ನೀನೇನಾದರೂ ಸಂಧಿಗೆ ಸಮ್ಮತಿಸಿ ಪಾಂಡವರಿಗೆ ಆಶ್ರಯವನ್ನು ಕೊಟ್ಟಿದ್ದೇ ಆದರೆ ನಿನ್ನ ವಿನಾಶಕ್ಕೆ ನೀನೇ ಕಾರಣನಾಗುವೆ. ಅಲ್ಲವಯ್ಯ, ಪಗಡೆಯಾಟದಲ್ಲಿ ಸೋತಾಗಲೇ ಅವರ ರಾಜ್ಯದ ಮೇಲಿದ್ದ ಹಕ್ಕು ನಷ್ಟವಾಯಿತು. ಪುನಃ ಅವರನ್ನು ಹೊಂದುವುದು ಅಂದರೇನಯ್ಯ? ಕ್ಷತ್ರಿಯ ವೀರನಿಂದ ಅನುಭಕ್ತರಾದ ಕುರುಭೂಮಿಯ ರಾಜ್ಯಲಕ್ಷ್ಮಿಯನ್ನು ಆ ಭಿಕ್ಷುಕರ ಯಾಚನಾಂಜಲಿಯಲ್ಲಿಡುವುದು ನಿನಗೆ ಉಚಿತವಲ್ಲ. ಪಾಂಡವರು ರಾಜ್ಯಕ್ಕಾಗಿ ಅಂಬರಿಸುತ್ತಿದ್ದರೆ ರಣಕ್ಷೇತ್ರದಲ್ಲಿ ಸೆಣಸಿ ಜಯಲಕ್ಷ್ಮಿಯ ಕೈಡಿಯಳು. ಅದನ್ನು ಬಿಟ್ಟು ಮೇಲಿಂದ ಮೇಲೆ ಈ ದೈನ್ಯ ವೃತ್ತಿ ಏಕಯ್ಯ? ದೇಹಿ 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 ಎಂದು ಸರಿಯಾಗಿ ಹೇಳಿದೆ ಮಾವ. ಯುದ್ಧದ ಸಲುವಾಗಿ ಆ ಪಾಂಡವರಿಗೆ ಒಂದು ಸೂಜಿಯ ಮನೆಯಷ್ಟು ಜಾಗವನ್ನು ಕೊಡುವುದಿಲ್ಲ. ಅಷ್ಟು ಮಾತ್ರವಲ್ಲ ಸುಯೋಧನ, ಸಂಧಿಯ ನೆಪದಿಂದ ಬಾರಿ ಬಾರಿಗೂ ಪ್ರತಿಷ್ಠೆಯನ್ನೇ ತೋರುತ್ತಿರುವ ಆ ಕಳ್ಳ ಕೃಷ್ಣನಿಗೂ ತಕ್ಕ ಪ್ರಾಯಶ್ಚಿತ್ತವಾಗಲೇಬೇಕು. ಸೋದರಳಿಯ, ಈ ವಿಚಾರದಲ್ಲಿ ನನ್ನದೊಂದು ಸಲಹೆ ಇರುವುದು. ಅದೇನು ಮಾವ ಆ ನಿನ್ನ ಸಲಹೆ? ಯಥಾ ಸಮಯದಲ್ಲಿ ಜ್ಞಾಪಿಸಿಕೊಳ್ಳುವೆನು. ಆಗಲಿ ಮಾವ, ನನ್ನದೊಂದು ಆಸೆ ಇರುವುದು ಮಾವ. ಅಖಂಡ ಸಾಮ್ರಾಜ್ಯ ನನ್ನ ಸೊತ್ತಾಗಬೇಕು. ಹಸ್ತಿನಾವತಿಯ ರತ್ನ ಸಿಂಹಾಸನ ಸದಾ ನನ್ನ ಆಶ್ರಯದಲ್ಲಿಯೇ ಇರಬೇಕು. ಹಸ್ತಿನಾವತಿಯ ಮಣಿಮಕುಟ ಸದಾ ನನ್ನ ಮಸ್ತಕದಲ್ಲಿ ರಾರಾಜಿಸುತ್ತಿರಬೇಕು. ಇದಕ್ಕೆ ಅಡ್ಡಿ ಬಂದ ಆ ಪಾಂಡವರನ್ನು ಧರ್ಮ ಕ್ಷೇತ್ರವಾದ ಕುರುಕ್ಷೇತ್ರ ರಣಭೂಮಿಯಲ್ಲಿ ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಒಂದು ಪಾಂಡವರಳು ಯುದ್ಧ ಕ್ಷೇತ್ರ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಒಂದು ಪಾಂಡವರಳು ಯುದ್ಧ ಕ್ಷೇತ್ರ. ಕೃಷ್ಣನಿಂದ ಪಡೆದೇನ ಯಾದವ ಸೈನ್ಯ, ಧ್ವಂಸ ಮಾಡಿ ಬಿಡುವೆನ ಅಪಾಂಡವ ಸೈನ್ಯ. ಕೃಷ್ಣನಿಂದ ಪಡೆದೇನ ಯಾದವ ಸೈನ್ಯ, ಧ್ವಂಸ ಮಾಡಿ ಬಿಡುವೆನ ಪಾಂಡವ ಸೈನ್ಯ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಳು
ದುರ್ಯೋಧನನು ಯಾವ ಕಾರ್ಯವನ್ನು ಮಾಡುವುದಿಲ್ಲ. ನಡೆ ಮಾವ, ಹೋಗೋಣ. ನಡೆ ನಡೆ. ನಡೆ ಕುರುಕುಲದ ಕುನ್ನಿಯೇ ನಡೆ. ನೀನಾಗುವ ಎರಡರಂಗದಲ್ಲಿ ನರಬಲಿ. ಈ ಸೇಡಿನ ಸರ್ಪದ ಎಡೆಯಲ್ಲಿ ದ್ವೇಷಾಗ್ನಿ ಜ್ವಾಲೆಯನ್ನೇ ಹಬ್ಬಿಸಿ ಅಕ್ಕರೆಯಿಂದ ಮಾವಾ ಎಂದು ಕರೆಯುವೆಯಾ? ಮಾವನಂತೆ ಮಾವ. ಯಾರಿಗೆ ಮಾವ? ಯಾರಿಗೋಸ್ಕರ ಮಾವ? ನಿರಪರಾಧಿಗಳು ನನ್ನ 99 ಮಂದಿ ಸಹೋದರರನ್ನು ಅನ್ನ ಆಹಾರವಿಲ್ಲದೆ ವಿಚಿತ್ರವಾಗಿ ಕೊಂದೆಯಲ್ಲ. ಆ ಉಪಕಾರಕ್ಕೆ ನಾನು ನಿನ್ನ ಮಾವನೇ. ಹೇಳು ಕೌರವ, ಹೇಳು. ಮುತ್ತು ರತ್ನ ವಜ್ರ ವೈಡೂರ್ಯಗಳಿಂದ ಕಂಗೊಳಿಸುತ್ತಿದ್ದ ಗಾಂಧಾರ ದೇಶವನ್ನು ಧರ್ಮದಿಂದ ಆಳಿದ ನನ್ನ ತಂದೆ, ನನ್ನ ಜನ್ಮದಾತರನ್ನು ನನ್ನೀ ಕಣ್ಣ ಮುಂದೆಯೇ ವಿಚಿತ್ರವಾಗಿ ಕೊಂದೆಯಲ್ಲ. ಆ ಅಧರ್ಮ, ಆ ಉಪಕಾರಕ್ಕೆ ನಾನು ನಿನ್ನ ಮಾವನೇ. ಅಥವಾ ಗಾಂಧಾರಿ ದೇವಿಯು ಗಾಂಧಾರ ದೇಶದಿಂದ ಅಪಹರಿಸಿ ಹಸ್ತಿನಾವತಿಗೆ ಕರೆತಂದು ಆ ನಿನ್ನ ತಂದೆ ಹುಟ್ಟು ಕೂಡ ಧೃತರಾಷ್ಟ್ರನಿಗೆ ಲಗ್ನ ಮಾಡಿಸಿದಲ್ಲ ಆ ಕುರುಪಿತಾಮಹ ಭೀಷ್ಮ. ಆ ಕರ್ಮಕ್ಕೆ ನನ್ನ ಮಾವನೇ. ಕೌರವ, ಇವನು ಬರೀ ಮಾವನಲ್ಲ, ಮಾಲಗಣ್ಣಿನ ಮಾವ. ಯಾರು ಅರಿಯರು ಈ ಶಕುನಿಯ ಮಾವ. ರಾಯ ಕೌರವ ಕೊಟ್ಟ ಈ ಶಕುನಿ ಕೈಯಲ್ಲಿ ಜುಟ್ಟ. ಒಟ್ಟಿನಲ್ಲಿ ತಾನು ಕೆಟ್ಟ, ಪರಲೋಕಕ್ಕೆ ಹೊರಟ. ಕೌರವ, ಹೆಜ್ಜೆ ಹೆಜ್ಜೆಗೂ ರಾಜ್ಯ ನನ್ನದು, ಅಧಿಕಾರ ನನ್ನದು ಎಂದು ಕೊಪ್ಪಿ ಮೆರೆಯುತ್ತಿರುವೇನು ಕೂಡ. ಇನ್ನೆಷ್ಟು ದಿನ ತಾನೇ ಇರುವುದು ಈ ನಿನ್ನ ಅಧಿಕಾರ? ಅಧಿಕಾರ ಬಲದಿಂದ ಕೊಪ್ಪಿ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ನೀಚ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ. ಅಧಿಕಾರ ಬಲದಿಂದ ಕೊಪ್ಪಿ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ನೀಚ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ, ಪಾಪಿ ನಾನು ನೋಡುವೆ. ಅತಿಯಾಸೆ ತುಂಬಿಹುದು ನಿನ್ನ ಮನದಲ್ಲಿ, ಅತಿಯಾಸೆ ತುಂಬಿಹುದು ನಿನ್ನ ಮನದಲ್ಲಿ, ನಿನ್ನ ಕುಲನಾಶ ಗೈಯುವುದೇ ನನ್ನ ಮನದಲ್ಲಿ, ನಿನ್ನ ಕುಲನಾಶ ಗೈಯುವುದೇ ನನ್ನ ಮನದಲ್ಲಿ. ಕರೆಯಾಳೋ ಆತ ಇದೆ ನಿನ್ನ ಮನದಲ್ಲಿ. ಕರೆಯಾಳೋ ಆತ ಇದೆ ನಿನ್ನ ಮನದಲ್ಲಿ, ನಿನ್ನ ಕೊಲೆ ಮಾಡೋ ಸಂಚು ಇದೆ ನನ್ನ ಮನದಲ್ಲಿ, ನಿನ್ನ ಕೊಲೆ ಮಾಡೋ ಸಂಚು ಇದೆ ನನ್ನ ಮನದಲ್ಲಿ. ಇದು ನನ್ನದು ತಪ್ಪ, ಇಲ್ಲ ನಿನ್ನದು ತಪ್ಪ. ಇದು ನನ್ನದು ತಪ್ಪ, ಇಲ್ಲ ನಿನ್ನದು ತಪ್ಪ. ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪ. ಬ್ರಹ್ಮನ ತಪ್ಪು. ಕೌರವ, ಅಧಿಕಾರ ಬಲದಿಂದ ಕೊಟ್ಟು ಮೆರೆಯುವ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ಈತ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ. ಕೌರವ, ಸೂರ್ಯದನ್ನುವ ಹಿಡಿದು ನಿಲ್ಲ ವೀರಪಾತನು, ಸೂರ್ಯದನ್ನುವ ಹಿಡಿದು ನಿಲ್ಲ ವೀರಪಾತನು, ಅನ್ಯಾಯವಾಗಿ ಪ್ರಾಣ ಬಿಡುವ ದೂತ ಕಳ್ಳನು. ಅಯ್ಯೋ ಪಾಪ ಕಳ್ಳ, ಅನ್ಯಾಯವಾಗಿ ಪ್ರಾಣ ಬಿಡುವ ದೂತ ಕಳ್ಳನು. ಸಿಡಿದೆದ್ದು ನಿಲ್ಲುವನು ಭೀಮಸೇನನು. ಬಲೆ ಭೀಮ, ಸಿಡಿದೆದ್ದು ನಿಲ್ಲುವನು ಭೀಮಸೇನನು. ತನ್ನ ಗಲೆಯಿಂದ ನಿನ್ನ ತೊಡೆಯ ಕಟ್ಟಿಕೊಳ್ಳುವನು, ತನ್ನ ಗಲೆಯಿಂದ ನಿನ್ನ ತೊಡೆಯ ಕಟ್ಟಿಕೊಳ್ಳುವನು. ಇದು ನನ್ನದು ತಪ್ಪ, ಇಲ್ಲ ನಿನ್ನದು ತಪ್ಪ.
ತಪ್ಪ ಬ್ರಹ್ಮಣ ತಪ್ಪು ಕೌರವ ಅಧಿಕಾರ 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 ಆ ಭೀಮನಿಗೆ ಬಲಿಯ ಕೊಟ್ಟು ನಿಜ ನಾನು ನೋಡುವೆ ದ್ರೋಹಿ ನಾನು ನೋಡುವೆ ಪಾಪಿ ನಾನು ನೋಡುವೆ ವಾಸುದೇವಾ ವಾಸುದೇವಾ ವಸುದೇವ ಸುತನೇ ಮುಕುಂದ ವಸುದೇವ ಸುತನೇ ಮುಕುಂದ ನಿನ್ನ ನಾಮವನೆ ನೆನೆಯುವುದು ಮನಕಾನಂದ ನಿನ್ನ ನಾಮವನೆ ನೆನೆಯುವುದು ಮನಕಾನಂದ ವಸುದೇವ ಸುತನೇ ಮುಕುಂದ ದೇವಕಿ ಸುತನೇ ಕೃಷ್ಣ ದೇವಕಿ ಸುತನೇ ದುಷ್ಟ ವಿನಾಶ ದೇವಕಿ ಸುತನೇ ದುಷ್ಟ ವಿನಾಶ ಅಖಿಲಾಂಡೇಶ್ವರ ಆನಂದ ರೂಪ ಅಖಿಲಾಂಡೇಶ್ವರ ಆನಂದ ರೂಪ ದಾಸ ದಾಸರುಳು ಮುಕ್ತಿ ಪ್ರದಾತ ವಸು ದಾಸ ದಾಸರುಳು ಮುಕ್ತಿ ಪ್ರದಾತ ವಸುದೇವ ಸುತನೇ ಮುಕುಂದ ನಾರಾಯಣ ನರಸಿಂಹವತಾರನೆ ಮುರಹರಿ ಮಾಧವನೇ ಪ್ರಹ್ಲಾದನ ಮೊರೆ ಕೇಳಿದಾಕ್ಷಣ ಅಭಯವನಿದ್ದವನೇ ನಾರಾಯಣ ನರಸಿಂಹವತಾರನೆ ಮುರಹರಿ ಮಾಧವನೇ ಪ್ರಹ್ಲಾದನ ಮೊರೆ ಕೇಳಿದಾಕ್ಷಣ ಅಭಯವನಿದ್ದವನೇ ಮಾತೆ ಸಹೋದರ ಮಾವ ಕಂಸನ ನಾಶವ ಗೈದವನೇ ವಿನಾಶವ ಗೈದವನೇ ಶಿಶುಪಾಲ ದಾನವರ ರೀಲ ಮಾತ್ರದಿ ಪ್ರಾಣವ
ಮಾಡಿದವನೇ ವಸುದೇವ ಸುತನೇ ಹೇ ಮುಕುಂದ ವಸುದೇವ ಸುತನೇ ಹೇ ಮುಕುಂದ ಹೇ ಮುಕುಂದ ಹೇ ಮುಕುಂದ ಹೇ ಮುಕುಂದ. ನಾನು ಮಾಡಿದ ಕರ್ಮದ ಫಲವು ವಿಶೇಷವಾಗಿರುವುದು. ಎಂದಿಗೆ ಪರಮಪುರುಷನು ತನ್ನ ಅಭಯಹಸ್ತವನ್ನು ನನ್ನ ಮಸ್ತಕದ ಮೇಲಿರಿಸುವನೋ, ಯಾವ ಮಹಿಮಾ ಪುರುಷನನ್ನು ನೋಡಲು ಯೋಗಿಗಳು ಹಗಲಿರುಳು ತಪವನ್ನಾಚರಿಸಿ ಬಳಲುತ್ತಿರುವರೋ, ಯಾವ ಆತನ ಮಂಗಳ ಸ್ವರೂಪವು ಅನವರತವೂ ನನ್ನ ಹೃದಯದಲ್ಲಿ ನೆಲೆಗೊಂಡಿರುವುದೋ, ಯಾವ ಆತನು ಸಕಲ ಜೀವಿಗಳಿಗೂ ಆಧಾರನು ಸಮಸ್ತಕ್ಕೂ ಕರ್ತನೋ, ಅಂತಹ ಕರುಣಾನಿಧಿಯು ಸರ್ವಜ್ಞನು ಸರ್ವವ್ಯಾಪ್ತಿಯೂ ಆದ ಶ್ರೀಕೃಷ್ಣ ಪರಮಾತ್ಮನು ದುರ್ಯೋಧನ ಬಳಿಗೆ ರಾಯಭಾರಿಯಾಗಿ ಬರುತ್ತಿರುವಾಗ ಈ ದೀನನಾದ ನನ್ನನ್ನು ಜ್ಞಾಪಿಸಿಕೊಳ್ಳುವನೆ. ಪರಮಾತ್ಮ ನಿನ್ನ ದರ್ಶನ ಭಾಗ್ಯವನ್ನು ಪಡೆಯುವ ತನಕ ಈ ಕ್ಷೀರಪಾನದಿಂದಲೇ ತನ್ನ ಪ್ರಾಣವನ್ನು ಧರಿಸಿಕೊಂಡಿರುವನು. ಕೃಷ್ಣಾರ್ಪಣಮಸ್ತು, ಕೃಷ್ಣಾರ್ಪಣಮಸ್ತು, ಕೃಷ್ಣಾರ್ಪಣಮಸ್ತು. ಕೃಷ್ಣ ಮಧುಸೂದನ ಮುರಾರಿ ಕೃಷ್ಣ ಮೊರೆ ಕೇಳಿ ನೀ ಬಾರೆಯ ಮುರಾರೆ ಭಕ್ತರ ಮೊರೆಯಾಲಿಸೆ ಚೌರಿ ಮೊರೆ ಕೇಳಿ ನೀ ಬಾರೆಯ ಮುರಾರೆ ಭಕ್ತರ ಮೊರೆಯಾಲಿಸೆ ಚೌರಿ ಮೊರೆ ಕೇಳಿ ನೀ ಬಾರೆಯ. ರುಕ್ಮಿಣಿ ಲೋಲ ವಾರಿ ಜಮಾಲ ರುಕ್ಮಿಣಿ ಲೋಲ ವಾರಿ ಜಮಾಲ ವರಗುಣಶೀಲ ವಸುದೇವ ಬಾಲ ವರಗುಣಶೀಲ ವಸುದೇವ ಬಾಲ ಬಣ್ಣಿಸಲಹುದೇ ನಿನ್ನಯ ಲೀಲಾ. ಕೃಷ್ಣ ಬಣ್ಣಿಸಲಹುದೇ ನಿನ್ನಯ ಲೀಲಾ. ಬಣ್ಣಿಸಲಹುದೇ ನಿನ್ನಯ ಲೀಲಾ. ಬಣ್ಣಿಸಲಹುದೇ ನಿನ್ನಯ ಲೀಲಾ. ಬಣ್ಣಿಸಲಹುದೇ ನಿನ್ನಯ ಲೀಲಾ. ನೀರಜಲೋಚನ ದರುಶನ ತಾರ ನೀರಜಲೋಚನ ದರುಶನ ತಾರ ಮೊರೆ ಕೇಳಿ ನೀ ಬಾರೆಯ ಮುರಾರೆ ಭಕ್ತರ ಮೊರೆಯಾಲಿದೆ ಚೌರಿ ಮೊರೆ ಕೇಳಿ ನೀ ಬಾರೆಯ.
ಮೊರೆ ಕೇಳಿ ನೀ ಬಾರೆಯ ಮೊರೆ ಕೇಳಿ ನೀ ಬಾರೆಯ ಎಲ್ಲ ಮೊರೆ ಕೇಳಿ ನೀ ಬಾರೆಯ ಪರಮಾತ್ಮ. ವಿದುರ, ನಿನ್ನ ಕೊಂಡಾಟವೂ ಆಗಿರಲಿ. ಕುಶಲವೇ ವಿದುರ? ಪರಮಾತ್ಮ, ಈ ದೀನನ ಮೇಲೆ ದಯೆ ತೋರಿ ಇಂದಿಗೆ ದರ್ಶನವಿತ್ತೆಯ ತಂದೆ. ತಮ್ಮ ಪಾದಧೂಳಿನಿಂದ ನನ್ನ ಕುಟೀರವು ಪವಿತ್ರವಾಯಿತು ದೇವಾ, ಪವಿತ್ರವಾಯಿತು. ಪ್ರಥಮ ವಂದನವಯ್ಯ ಪರಮ ಪುರುಷ, ದಶವಂದನವಯ್ಯ ದಶರಥ ರಾಮನಂ ಪೋಲ್ವ, ಶತವಂದನವಯ್ಯ ಶತಪತ್ರದಳ ನೇತ್ರ ಕೃಷ್ಣ, ಸಹಸ್ರವಂದನವಯ್ಯ ಸರಸಿಜಾಕ್ಷ, ಲಕ್ಷವಂದನವಯ್ಯ ಲಕ್ಷ್ಮೀರಮಣ, ಕೋಟಿ ವಂದನವಯ್ಯ ಕೋವಿದೇರ ರಸ, ಮುಕ್ಕೋಟಿ ವಂದನವಯ್ಯ ಮುಚುಕುಂದ ವರದ ಅಚ್ಯುತಾನಂದ ಗೋವಿಂದ, ನಮಸ್ತೆ ನಮಸ್ತೆ ನಮತ ನಮಸ್ತೆ ನಮಃ. ಪರಮಾತ್ಮ, ಬೆಳಗಿದೆಯ ಮನ ಬಂದಿರದೆ, ಬೆಳಗಿದೆಯ ಮನ ಬಂದಿರದೆ, ಅಳಿಸಿದೆಯ ಅಂಧಕಾರ ಮನದೆ. ಪರಮಾತ್ಮ, ಅಳಿಸಿದೆಯ ಅಂಧಕಾರ ಮನದೆ, ಬೆಳಗಿದೆಯ ಮನ ಬಂದಿರದೆ. ಪರಮಾತ್ಮ, ಪಾಲಕಡಲೊಳು ಲೀಲೆಯಿಂದಾಡಿದ ಲೋಲಲೋಚನೆ ಬಂದೆಯ ತಂದೆ. ಪಾಲಕಡಲೊಳು ಲೀಲೆಯಿಂದಾಡಿದ ಲೋಲಲೋಚನೆ ಬಂದೆಯ ತಂದೆ. ಕಡುಶಿಲೆಯಾದೈ ಜಡನ ಕಡೆದು ಹರಿಯೇ, ಕಡುಶಿಲೆಯಾದೈ ಜಡನ ಕಡೆದು ಹರಿಯೇ, ಭವ್ಯ ಮೂರುತಿಯೇ ಮಾಡಿದೆಯ, ಭವ್ಯ ಮೂರುತಿಯೇ ಮಾಡಿದೆಯ. ಕರಳ ಮೊರೆ ಕೇಳಿ ಗುರುಳ ವಿರೆಂಗನ ಕರುಳನ್ನು ಕೊರಳೊಳು ಕರಳ ಮೊರೆ ಕೇಳಿ ಗುರುಳ ವಿರೆಂಗನ ಕರುಳನ್ನು ಕೊರಳೊಳು ಮೊರೆ ಕೇಳಿ ಹರಿಯದ ಒಂದು ಮಕರಿಯ ತೆರೆಯನ್ನು ಬಿಡಿಸಿದೆಯ. ಪರಮಾತ್ಮ, ಕರಿಯ ಮೊರೆ ಕೇಳಿ ಹರಿಯದ ಒಂದು ಮಕರಿಯ ತೆರೆಯನ್ನು ಬಿಡಿಸಿದೆಯ. ಹರಿಹನಂದ ನನ್ನ ರೂಪನೇ ನಿನ್ನ ಚರಣವನ್ನು ಮನದೊಳಗೆ ಬಯಸುವೆ. ನಮೋ ನಾರಾಯಣ ನಮೋ ನಾರಾಯಣ ಓ ನಮೋ ನಾರಾಯಣ. ವಿದುರ, ನಿನ್ನ ಕೊಂಡಾಟವೂ ಆಗಿರಲ್ಲಯ್ಯ. ನಾನು ಮಾರ್ಗಾಯಾಸದಿಂದ ದಣಿದು ಬಂದಿರುವೆನು. ಏನಾದರೂ ಆಹಾರವಿದ್ದರೆ ಕೊಡು ವಿದುರ. ಪರಮಾತ್ಮ, ಸಕಲ ಲೋಕಗಳನ್ನೇ ತಮ್ಮ ಉದರದಲ್ಲಿ ಅಡಗಿಸಿಕೊಂಡು ಸಕಲ ಚರಾಚರ ಪ್ರಪಂಚವನ್ನು ಪರಿಪಾಲಿಸುತ್ತಿರುವ ತಮಗೆ ಅಣುಸ್ವರೂಪನಾದ ನಾನು ಏನು ತಾನೇ ಕೊಡಬಲ್ಲೆ ದೇವ?
ವಿದುರ, ನಾನೇನೋ ಕಾರ್ಯರ್ಥವಾಗಿ ಆ ದುರ್ಯೋಧನನ ಬಳಿಗೆ ಹೋಗುತ್ತಿರಲು ನಿನ್ನ ಭಕ್ತಿ ಎಂಬ ಪಾಶವು ನನ್ನನ್ನು ಅಡ್ಡಲಾಗಿ ಇಲ್ಲಿಯವರೆಗೂ ಸೆಳೆದು ತಂದಿತು. ನೀನೇನು ಸಾಮಾನ್ಯನೇ ವಿದುರ? ಒಡವಿಯ ಭಕ್ತ ಶಿರೋಮಣಿ ನೀನೆ, ಒಡವಿಯ ಭಕ್ತ ಶಿರೋಮಣಿ ನೀನೆ, ಬಲ್ಲೆ ನಿನ್ನಯ್ಯ ಮನವ, ಬಿಡು ಬಿಡು ಬಲ್ಲೆ ನಿನ್ನಯ್ಯ ಮನವ. ಚಿತ್ತವನ್ನೊಲಿಸಿದೆ ವಿದುರ, ಭಕ್ತಿಯ ಪಾಡಲಿ ಚಿತ್ತವನ್ನೊಲಿಸಿದೆ. ಯತ ಹೋದರು ಮನ ತಲೆ ಬಾಗುದು, ಯತ ಹೋದರು ಮನ ತಲೆ ಬಾಗುದು. ಶರಣನ ಧರಿಸಿದ ಮಾನವ ಗುಣ ಗಂಭೀರ ವಿದುರ, ನನ್ನಲ್ಲಿ ಪರಿನಾಟಕವೇಗೆ ಬಲ್ಲೆ ನಿನ್ನಯ ಮನವ. ಸರಿಯಲ್ಲ ಸರಸ ಬಿಡು ಕಣ್ಣೆ ನುಡಸಾರದೆ, ಮಾನವ ಗುಣ ಗಂಭೀರ ವಿದುರ. ನನ್ನನ್ನೇ ಧ್ಯಾನ ಮಾಡುತ್ತಾ ಪ್ರಪಂಚದ ಭೋಗ ವಸ್ತುಗಳನ್ನೆಲ್ಲ ತ್ಯಜಿಸಿ ಬರೀ ಗೋಮಾತೆಯ ಕ್ಷೀರಪಾನದಿಂದಲೇ ನಿನ್ನ ಪ್ರಾಣವನ್ನು ಧರಿಸಿರುವ ನಿನ್ನ ಭಕ್ತಿಯನ್ನು ನಾನು ಅರಿಯೇನೆ. ಅದು ಆಗಿರಲಿ, ನನಗೆ ತುಂಬಾ ಹಸಿವಾಗುತ್ತಿರುವುದು ವಿದುರ. ಏನಾದರೂ ಆಹಾರವಿದ್ದರೆ ಕೊಡುವಿದುರ. ಪರಮಾತ್ಮ, ನನ್ನಲ್ಲಿ ಗೋಮಾತೆಯ ಕ್ಷೀರವಲ್ಲದೆ ಮತ್ತೇನಿರುವುದು ದೇವ? ಏನು ವಿದುರ? ಗೋಮಾತೆ ಕ್ಷೀರವೇ ನನಗೆ ಬೇಕಾದ ಆಹಾರವೇ ಅದಲ್ವೇ? ಹಿಂದೆ ಕುಚೇಲನು ನನಗಾಗಿ ತಂದಿಟ್ಟಿದ್ದ ಒಂದು ಹಿಡಿ ಅವಲಕ್ಕಿಯ ಸಾರವನ್ನು ನಾನಿನ್ನೂ ಮರೆತಿಲ್ಲ. ಇನ್ನು ರಾಮಾವತಾರದಲ್ಲಿದ್ದಾಗ ಸಬರಿಯು ಭಕ್ತಿಯಿಂದ ಕಚ್ಚಿ ನೋಡಿ ಆರಿಸಿಟ್ಟಿದ್ದ ಹಣ್ಣಿನ ರುಚಿಯನ್ನು ನಾನು ಈಗಲೇ ಸವಿದಂತಿದೆ. ಅವೆಲ್ಲಕ್ಕಿಂತಲೂ ಅತ್ಯುತ್ತಮವಾದುದು ನಿನ್ನಲ್ಲಿರುವ ಗೋಮಾತೆ ಕ್ಷೀರ. ಎಲ್ಲಿ ವಿದುರ? ಆ ಗೋಮಾತೆ ಕ್ಷೀರವನ್ನೇ ಕೊಡು. ಏಕೆ ಏಕೆ ಉದರ? ಏನಾಯಿತು? ಏಕೆ ತವಕ ಪಡುತ್ತಿರುವೆ? ಪರಮಾತ್ಮ, ಹೇಳುದು ಏನೆಂದು ಹೇಳಲಿ? ಇದ್ದ ಕ್ಷೀರವನ್ನು ಈಗ ತಾನೇ ತಮಗರ್ಪಿಸಿ ನಾನೇ ಪಾನ ಮಾಡಿದೆನು ದೇವ. ಏನು ವಿದುರ? ಇದ್ದ ಕ್ಷೀರವನ್ನು ನೀನರ್ಪಿಸಿ ನನಗೆ ನೀನು ಪಾನ ಮಾಡಿದೆಯಾ? ಅಂದ ಮೇಲೆ ಪಾತ್ರೆಯ ತಳಭಾಗದಲ್ಲಿ ಕ್ಷೀರ ಉಳಿದಿರಬೇಕಲ್ಲ. ಎಲ್ಲಿ ಆ ಪಾತ್ರೆಯನ್ನು ತೆಗೆದುಕೊಂಡು ಬಾ. ಪರಮಾತ್ಮ, ಇದೋ ಸ್ವೀಕರಿಸಿ. ನೋಡಿದ್ದೇವೆ ವಿದುರ, ಪಾತ್ರೆಯ ತಳಭಾಗದಲ್ಲಿ ಕ್ಷೀರವಿದ್ದರೂ ಇಲ್ಲವೆಂದು ಹೇಳುತ್ತಿರುವೆಯಲ್ಲ. ನೀನೆಂತಹ ಸುಳ್ಳುಗಾರನೆಯ? ಪರಮಾತ್ಮ, ಅದರಿಂದ ತಮ್ಮ ತುದಿ ನ್ಯಾಲಿಗೆಯೂ ಕೂಡ ನೆನೆಯುವಂತಿಲ್ಲವಲ್ಲ ದೇವ? ವಿದುರ, ಏಕೆ ನೆನೆಯುವಂತಿಲ್ಲ? ನೋಡುತ್ತಿರು. ವಿದುರ,
ನೀನು ಕೊಟ್ಟ ಕ್ಷೀರದಿಂದ ನಾನು ತೃಪ್ತನಾಗಿ ಅದು ಅಲ್ಲಿ ನೋಡು ಕಾಲುವೆಯಂತೆ ಹರಿಯುತ್ತಿರುವುದನ್ನು. ಬ್ರಹ್ಮಾಂಡ ದೇಶ ಭುವಿಯೋ ಭಕ್ತ ಪರಿಪಾಲಿತ ಸಪ್ತಾದಿ ಮುನಿ ವಂದಿತ ಕ್ಷೀರಸಾಗರ ಶಯನನಾದ ನೀನು ನನ್ನನ್ನು ಕೃತಾರ್ಥನನ್ನಾಗಿ ಮಾಡಿದೆ. ನಿನ್ನನ್ನು ಪಡೆದ ವಸುದೇವ ದೇವಕಿಯರೇ ಧನ್ಯರು. ವಿದುರ, ನಾನಿಂದು ಆ ಪಾಂಡವರ ರಾಯಭಾರಿಯಾಗಿ ಆ ದುರ್ಯೋಧನ ಆಸ್ಥಾನಕ್ಕೆ ಬರುತ್ತಿರುವೆನು. ನೀನು ಅಲ್ಲಿಗೆ ಬಾ. ಅಲ್ಲಿ ಪರಮಾತ್ಮ, ಭಕ್ತರಾದ ಪಾಂಡವರಿಗೆ ದೂತತ್ವವನ್ನು ವಹಿಸಿ ಭಕ್ತರಕ್ಷಕನೆಂಬ ಬಿರುದನ್ನು ಪಾಲಿಸಿದೆ. ನಿನ್ನ ಮಹಿಮೆಯನ್ನು ಎಷ್ಟು ಕೊಂಡಾಡಿದರೂ ಸಾಲದು. ಪರಮಾತ್ಮ, ಬಿಡಲಾರೆ ಕೇಳು ವಿದುರ, ಧರ್ಮವ ಅದಗೆಡೆಸುವರನು ಸದೆ ಮಡೆಯರೆ. ಬಿಡಲಾರೆ ಕೇಳು ವಿದುರ, ಬಿಡಲಾರೆ ಕೇಳು ವಿದುರ, ಧರ್ಮವ ಅದಗೆಡೆಸುವರನು ಸದೆ ಮಡೆಯರೆ. ಬಿಡಲಾರೆ ಕೇಳು ವಿದುರ. ಹೃದಯ ಸುತರು ಸ್ವಧರ್ಮದೊಳಿರಲು, ಹೃದಯ ಸುತರು ಸ್ವಧರ್ಮದೊಳಿರಲು, ಅತಿವ್ಯತ ಇದ್ದರು ಕುರುನಂದನರು. ಅತಿವ್ಯತ ಇದ್ದರು ಕುರುನಂದನರು.
ಸತ್ಯವಂತರಿಗೆ ಸ್ಥಿರವಲ್ಲವೇಕೆ ನಿಜ ಸತ್ಯವಂತರಿಗೆ ಸ್ಥಿರವಲ್ಲವೇಕೆ ಕುಟಿಲ ಮಾತಿಗಳಿಗೆ ಶುಭವೂರೇ ಕುಟಿಲ ಮಾತಿಗಳಿಗೆ ಶುಭವೂರೇ ನಾನೆಂದು ಬಲು ಗರ್ವದಿಂದ ಮೆರವ ಕುರುಕುಲವನ್ನು ಸದೆ ಬೆಳೆಯುವುದೇ ನಾನೆಂದು ಬಲು ಗರ್ವದಿಂದ ಮೆರವ ಕುರುಕುಲವನ್ನು ಸದೆ ಬೆಳೆಯುವುದೇ ಕೆಳಕ್ಕೆ ಕೇಸರಿಯ ಬಡುಕು ಜಮ್ಮು ಕದರದಲ್ಲಿ ಜಯಗೊಳಿಸುವುದೇ ಕೆಳಕ್ಕೆ ಕೇಸರಿಯ ಬಣಕು ಜಮ್ಮು ಕದರದಲ್ಲಿ ಜಯಗೊಳಿಸುವುದೇ ಉಳಿಯುವರೇ ಕೌರವರು ಉಳಿಯುವರೇ ಕೌರವರು ಮದಾಂತರಿವರ ದಪ್ಪತನ ಗೈವ ಯುಧಿಷ್ಠರಿಗೆ ಜಯ ಹೊಂಬ ಬಿಡಲಾರೆ ಕೇಳು ಧರ್ಮದ ಅದಗೆಡೆಸುವರನು ಸಾಧೆ ಬಡೆಯದೆ ಬಿಡಲಾರೆ ಕೇಳು ವಿದುರ ವಿದುರ ನಾನು ನಂಬಿದ ಭಕ್ತರನ್ನು ಎಂದಿಗೂ ಕೈ ಬಿಡುವುದಿಲ್ಲ. ಅದು ಆಗಿರಲಿ, ನನ್ನ ಸೋದರತಿಯಾದ ಕುಂತಿದೇವಿಯೊಡನೆ ಕೆಲವು ರಾಷ್ಟ್ರವಾದ ಮಾತುಗಳನ್ನು ಆಡಿಕೊಂಡು ಆ ದುರ್ಯೋಧನ ಆಸ್ಥಾನಕ್ಕೆ ಹೋಗುವೆನು. ನೀನು ಅಲ್ಲಿಗೆ ಬಾ. ಅಲ್ಲಿ ಎಂದೆಂದಿಗೂ ನಡೆಯತಕ್ಕಂತಹ ಒಂದು ವಿಚಿತ್ರವಾದ ಪ್ರಸಂಗವೂ ನಡೆಯುವುದು. ಅದನ್ನು ನೀನು ಸಹ ನೋಡುವೆಯಂತೆ. ಪರಮಾತ್ಮ ತಮ್ಮಿಚ್ಛೆ ಎಂತಾಗಲಿ. ಜಗದ ಜೀವನದ ಆಡಿಸಿ ಕುಣಿಸಿ ಮಾಯೆಯ ಕವಿಸಿ ಆಡಿಸಿ ಕುಣಿಸಿ ಮಾಯೆಯ ಕವಿಸಿ ಮನ ಮಿಡಿಯುವ ಮೋಹನ ರೂಪ ದೇವಾ ಜಗದ ನಿಗಮ ಗೋಚರನೆ ನಿರ್ಮಲಾತ್ಮಕ ನಿನ್ನ ಪರಮಾತ್ಮ ನಿಗಮ ಗೋಚರನೆ ನಿರ್ಮಲಾತ್ಮಕ ನಿನ್ನ ಬಲ್ಲವರಿಲ್ಲ ಜಗದ ಜೀವರುಳು ಬಲ್ಲವರಿಲ್ಲ ಜಗದ ಜೀವರುಳು ಪವನಕ್ಕೆ ಸಿಲುಕಿದ ರಾಧಿಯ ಮನುಜರ ಪವನಕ್ಕೆ ಸಿಲುಕಿದ ರಾಧಿಯ ಮನುಜರ ಪವರುಗ ವೈದ್ಯ ನೀ ಪರಿಪಾಲಿಪ ಪವರುಗ ವೈದ್ಯ ನೀ ಪರಿಪಾಲಿ ಜಗದ ಜೀವನದ ಆಡಿಸಿ ಕುಣಿಸಿ ಮಾಯೆಯ ಕಲಿಸಿ ಆಡಿಸಿ ಕುಣಿಸಿ ಮಾಯೆಯ ಕಲಿಸಿ ಮನ ಬಿಡಿಯುವ ಮೋಹನ ರೂಪ ದೇವಾ ಜಗದ ಜೀವನದ ಜಗದ ಜೀವಾ